ಗೆಲ್ಲಲಾರೆ. ಆ ಶಕ್ತಿ ಈಗ ನಿನ್ನಲ್ಲಿ ಇಲ್ಲ. ಪರಮ ಪತಿವ್ರತೆಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಹೊಡೆದು ಹೋಗಿ ನಿನ್ನ ಪಾಪದ ಮುಟ್ಟೆ ಎಗಲಿ ಎತ್ತು ನಿನ್ನ ಘಾಟಿ ಓಡುವ ಶಿವನು ಕೊಟ್ಟು ಪರಶಿವನಿಂದ ಪಡೆದ ಪಾಶುಪತಾಸ್ತ್ರ. ಪರಶಿವನಿಂದ ಪಡೆದ ಪಾಶುಪತಾಸ್ತ್ರದ ಶಕ್ತಿ ಇದೇನದು ನನಗೂ ಸ್ವಲ್ಪ ತಿಳಿಯಲಿ. ಇಲ್ಲ, ಪತಿವ್ರತೆ ನಿಂದಿಸಿದ ಮರುಕ್ಷಣವೇ ನಿನ್ನನ್ನು ಶೋಧಿಸಿದ ಎಂಬ ಹಾಕಾರವನ್ನು ಮಣ್ಣು ಮಾಡ್ತಾರೆ. ವಧಾಂಧ ಅವರಿವರನ್ನು ಕೊಂದೆ ಎಂದು ಕೊಂಬಿದ ಮೂರ್ಖ ಸುರಲೋಕಕ್ಕೆ ಸಂಪಾದ ಕಟ್ಟಿ ವಸ್ತ್ರ ಎಂತವನ್ನು ಭೇದಿಸಿ ರಣರಂಗವನ್ನು ಅಲ್ಲೋಲ ಕಲ್ಲೋಲ ಮಾಡಿದ ಈ ಅರ್ಜುನನ ಪರಾಕ್ರಮ ನಿನಗೇನು ತಿಳಿದಿದೆಯೋ? ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ? ಸಮರದೋ ಎಣಿಸಿ ಆರ್ಜಿಸಿದ ಆ ನಿನ್ನ ವಿಜಯಗಳ ಮರ್ಮ ಎಲ್ಲದಕ್ಕೂ ಕಾರಣನು ಶ್ರೀಕೃಷ್ಣ ಪರಮಾತ್ಮ. ಅವನಿಲ್ಲದೆ ಬಂದ ನೀನು ಋಣಕ್ಕೆ ಸಮಾನ. ನಾನಾರು ಕಶ್ಯಪ ಬ್ರಹ್ಮನ ಮಗ, ನಿಧಿಗರ್ಮ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮ. ವೇದಾಂತನಂದ ವಿಧಿವರವನ್ನೇ ಬದಲಾಯಿಸಿ ಮರಣವನ್ನೇ ಗಟ್ಟಿನಿಂದ ಪರಾಕ್ರಮಶಾಲಿ. ಅಡಿ ಹಿಟ್ಟರೆ ಬೆರೆಯುವುದು ಭೂಮಿ, ತಲೆ ಎತ್ತಲು ಬೆಚ್ಚುವುದು ಬಾನು, ಕೈ ಎತ್ತಲು ನಡುವುದು ಸೃಷ್ಟಿ. ಚತುರ್ಮುಖ ಬ್ರಹ್ಮನೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಾಕಶ್ರೀ ನನ್ನ ಮಗ, ನಾ ಜನ್ಮ ಕೊಟ್ಟ ನನ್ನ ಮಗ ಕುಮಾರನಿಂದ ಇಂದು ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲವೆಂದರೆ ಇದೊಂದು ಬದುಕಿ, ಇದೊಂದು ಜನ್ಮವೇ, ಇದಂಥ ದುರ್ವಿಧಿ, ಇದಂಥ ದುರ್ವಿಧಿ. ನಾನೇ ಸರ್ವೇಶ್ವರ, ನಾನೇ ಲೋಕೇಶ್ವರ್ ಎಂದುಕೊಂಡರೆ ಅದೋ ಶಕ್ತಿ ನನಗೆದುರಾಗಿ ನಿಂತು ಕಾಡುತ್ತಿದೆ. ಅದೋ ಶಕ್ತಿ ನನ್ನ ಪುತ್ರನನ್ನೇ ಶತ್ರುವನ್ನಾಗಿ ಮಾಡಿ ನನ್ನ ತಲೆ ತಗ್ಗಿಸುವಂತೆ ಮಾಡುತ್ತಿದೆ. ನನ್ನ ಕುಲಹರಿಯಾದ ಹರಿಯ ಇದಕ್ಕೆಲ್ಲ ಕಾರಣ. ಎಲ್ಲವೋ ಹರಿ ಕಪಟಿ ವಚಕಿ ನನ್ನ ಮಗನ ಹೃದಯಾಂತರ ಒಲವನ್ನು ಹೊತ್ತು ಅವನ ತಲೆ ಕೆಡಿಸಿ ಮನ ಬಂದಂತೆ ಆಡಿಯುತ್ತಿರುವೆಯಾ? ಏನು ನಿಜವಾಗಿಯೂ ನನ್ನಂತೆ ಗಂಡಸು ನೀನಾಗಿದ್ದರೆ, ಕರ್ಮ ಪುರುಷೋತ್ತಮನ ನೀನಾಗಿದ್ದರೆ ಬಂದು ನನ್ನೆದುರಿಗೆ ನಿನ್ನ ಉದರವನ್ನು ಮುಗಿದು ಕರುಳುಗಳನ್ನು ಮಾಲೆ ಹಾಕಿಕೊಳ್ಳುತ್ತಿದ್ದರೆ ಇವನು ಹಿರಣ್ಯಕಶಿಪುವೇ ಅಲ್ಲ, ಹಿರಣ್ಯಕಶಿಪುವೇ ಅಲ್ಲ, ಹಿರಣ್ಯಕಶಿಪುವೇ ಅಲ್ಲ. ಥ್ಯಾಂಕ್ ಯು ವೆರಿ ಮಚ್.